ಪಾಪ ಬೆಳಿಲಿಕ್ಕೆ ಈ ಎಲ್ಲ ಧರ್ಮ ನಡೆದು ಯಾತಕ ಬೆಳಿಲಕತ್ತೆದಂತೆ ಪಾಪ ಬೆಳಿಲಿಕ್ಕೆ ಮತ್ತು ಈಗ ಈಗ ಜನರು ಕೆಲವು ಆ ರಾಜಸಿಕ ಜನರು ತಾಮಸಿಕ ಜನರು ಈಗ ಬಲಪಡ್ತಿದ್ದಾರೆ ಏನ್ ಆತಂಕ ಮಾಡಿ ಜನರ ಮೇಲೆ ಹಾಕಬೇಕು ಸಾಯಿ ಹೊಡಿಬೇಕು ಇವ್ರ ಸಂಖ್ಯೆ ಎಲ್ಲ ಕಡಿಮೆ ಮಾಡಬೇಕು ಅಂತ ಇದು ಮಾಡ್ತಿದ್ದಾರೆ ಮತ್ತು ಈಗ ಅವ್ರನ್ನು ಮುಸಲ್ಮಾನ್ ಜನರೇನು ಅವ್ರನ್ನವ್ರೆ ಹೊಡ್ಕೊಂಡು ಸಾಯ್ತಿದ್ದಾರೆ ಕಾಶ್ಮೀರದಾಗ ಮತ್ತು ಅದು ಏನ್ ಕಾರಣ ಅವ್ರಿಗೆ ಎಷ್ಟು ಹೇಳ್ತೆ ಕೂಡ ಕೇಳಂಗಿಲ್ಲ ಅವರು ಒಬ್ರಿಗೊಬ್ರು ಬಡ್ಕೊಂಡು ಸಾಯ್ತಿದ್ದಾರೆ ಏನ್ ಶಾಂತಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕ್ರೆ ಮಂಗಾರೆ ಈ ಶಾಂತಿ ಜ್ಞಾನದಿಂದ ಶಾಂತಿ ಆಗ್ತದೆ ಜ್ಞಾನ ಬರ್ತೆ ಶಾಂತಿ ಆಗ್ತದೆ ಈಗ ಭಾರತ ಪಾಕಿಸ್ತಾನ ಏನ್ ನಡೆದದಲ್ಲ ಏನಾಗ್ಬೋದು ಮುಂದೆ ಮುಂದೆ ಯುದ್ಧ ಆಗ್ಬಹುದು ಯುದ್ಧ ಆಗೇ ತಿರ್ಬೇಕು ಅದು ಕಾಲ ಭವಿಷ್ಯತ ಅಲ್ಲ ಯುದ್ಧ ಆಗದು ಅವ್ರಿಗೆ ಅವ್ರ ಒಳಗನೆ ಅಂತ ಕುರುರು ಹುಟ್ಟುತ್ತಾರ ಹುಟ್ಟಿ ಜನರು ಸಂಖ್ಯೆ ಎತ್ತು ಎಲ್ಲಿ ಇರ್ತದ ಅಲ್ಲಿ ಅವ್ರು ಹೋಗಿ ಹಾಕ್ತಾರ ಹಾಕಿದ ಮೇಲೆ ಅವ್ರಿಗೆ ಒಂದು ಪೌರುಷನ್ ಬರ್ತದ ಈಗ ಇವ್ರ ಮೇಲೆ ಅವ್ರು ಹಾಕೊಂಡದ ಅವ್ರ ಮೇಲೆ ಇವ್ರ ಹಾಕೊಂಡ ಅಧರ್ಮ ಮತ್ತೆ ಎತ್ತಾಗ್ತದ ಅಧರ್ಮ ಬೆಳಿಲಿಕ್ಕೆನೆ ಇದೆಲ್ಲ ಹಾಂಭಾವ ಹಾ ಅದು ಯಾವಾಗ ಅಧರ್ಮ ಇಳಿಸ್ಬೇಕು ಅಂತಂತೆ ಸತ್ವಗುಣ ಸಹನ ಆಗ್ಬೇಕು ಸಂತೋಷ ಪಡಬೇಕು ಎಲ್ಲರೂ ನಮ್ಮಂಗನೆ ಅಂತ ತಿಳಿಬೇಕು ಅಂತವ್ರು ಜ್ಞಾನಿಗಳು ಯಾರು ಮುಂದಕ್ಕಾಗಿ ಅದು ಹೇಳ್ತಾ ಇರ್ತಾರ ಅವರು ಕೇಳ್ತೆ ಅವರು ಅವ್ರಿಗೆ ಜ್ಞಾನ ಅನ್ನೋದು ಅವ್ರಿಗೆ ಹೇಳ್ತಾರೆ ಯುದ್ಧ ಆಗಬಹುದು ಅಂತ ಯುದ್ಧ ಆಗ್ತದ ಅಂತೀರಲ್ರಮ್ಮ ಅದರದಿಂದ ಭಾರತದ ಮೇಲೆ ಯಾವ ರೀತಿ ಪರಿಣಾಮ ಆಗ್ತದ್ರಿ ನಮ್ಮ ಹಿಂದೂಸ್ತಾನದ ಮೇಲೆ ಭಾರತದ ಮೇಲೆ ಏನ್ ಪರಿಣಾಮ ಆಗ್ತದ್ರಮ್ಮ ಸಾಯದು ಅಲ್ಲ ನಮ್ಮ ನಮ್ಮ ಮೇಲೆ ಏನಾಗ್ತದ ನಮ್ಮ ನಮ್ಮ ಮೇಲೆ ಅವ್ರು ಆಗ್ತಾರ ಬಾಂಬ್ಗಳು ಆಗ್ತೆ ನಿಮ್ಗ ನೀವು ಸ್ಥಾನದಿಂದ ಇರ್ತೆ ಅವ್ರಿಗೆ ನಿಮ್ಗ ಉಲ್ಲಾಸ ಕೊಡ್ತಾರ ಏನ ಅವ್ರಿಗೆ ಸಾಯ ಹೊಡ್ಬೇಕು ಅಂತ ಹಿಂಗೆ ಒಬ್ರಿಗೊಬ್ರು ಹೊಡ್ಕೊಂಡದೆ ನಿಮ್ ಮೇಲೆ ಅವ್ರಿಗೆ ಕುಂಸು ಅವ್ರ ಮೇಲೆ ನಿಮಗ್ ಕುಂಸು ಹಿಂಗೆ ಆ ಧರ್ಮ ಬೆಳೀತಾರ ಮುಂದೆ ಇದೇ ಆಗ್ತದ ಸತ್ತ ಹೋಗ್ತಾರ ಮತ್ತೇನು ಈಗ ಎಲ್ಲ ಜನಸಂಖ್ಯೆ ಬೆಳೀತಾರ ಬೆಳೆದು ಮತ್ತು ಮುಪ್ಪುರ ಆಗ್ತಾರ ಆಗಿನ ಮೇಲೆ ಅವರು ಎಷ್ಟು ದಿನ ಇರ್ತಾರ ಶಾಂತಿಗೆ ದಾರಿ ಇಲ್ವೇ ನಮ್ಮ ಇದರಲ್ಲಿ ಅವ್ರು ಶಾಂತಿಗೆ ದಾರಿ ಇಲ್ಲ ಮುಪ್ಪುರ ಆಗ್ತಾರ ಸತ್ತ ಹೋಗ್ತಾರ ಜ್ಞಾನದಿಂದನೇ ಶಾಂತಿ ಪಡಿಬೇಕು ಇಲ್ಲಂತೆ ಜ್ಞಾನ ಇದ್ದಿಲ್ಲಂತೆ ಅವರು ಹಿಂಗೆ ಒಬ್ರಿಗೊಬ್ರು ದೇಶ ಬೆಳೆಸ್ಕೊಂಡು ಹಿಂಗ ಪಾಪಕ್ಕೆ ಗುರಿ ಆಗ್ತದೆ ಪಾಕಿಸ್ತಾನ ಮತ್ತು ಭಾರತ ಎರಡು ಸರಿಯಾಗಿರ್ಬೇಕಾದ್ರೆ ಈಗ ದಾರಿ ಏನು ಪಾಕಿಸ್ತಾನಕ್ಕ ಅಲ್ಲ ಈಗ ಪಾಕಿಸ್ತಾನ ಮತ್ತು ಭಾರತಕ್ಕ ಯುದ್ಧ ಅದೆಲ್ಲ ಆಗ್ತಕ್ಕಂತ ಪರಿಸ್ಥಿತಿ ಆದಂತ ಎರಡು ಸರಿಯಾಗಿರ್ಬೇಕಾದ್ರೆ ಎರಡು ದೇಶಗಳು ಸರಿಯಾಗಿರ್ಬೇಕು ಇಲ್ಲ ಹೆಂಗಾಗ್ತದೆ ಈಗ ನೀವು ಸರಿಯಾಗಿ ಇರ್ಬೇಕಂತೀವಿ ನಿಮ್ಮ ದೋಸ್ತಿ ಏನಂತಾನ ಇಲ್ಲ ಹೆಂಗ ಇರ್ತಾರೆ ನಾವು ಬಡ್ದಾಡ್ತೀವಿ ಅಂತ ಹಿಂಗ ಅದು ಸಿಟ್ಟು ಅನ್ನೋದು ಪಾಪ ಸಿಟ್ಟಕ್ಕೆ ಗೆದ್ದದೆ ಆ ಸಿಟ್ಟಕ್ಕೆ ಹೇಳದೆ ಅವ್ರಿಗೆ ಪಾಪ ತುಂಬುತ್ತದ ತುಂಬಿ ಒಬ್ರಿಗೊಬ್ರು ಬಡ್ದಾಡ್ಕೊಂಡ್ರೆ ಸತ್ತೋಗ್ತಾರೆ ಸತ್ತೋಗಿದ ಮೇಲೆ ಮತ್ತು ಆವಾಗ ನಮ್ದು ಇಚ್ಛ ಪೂರ್ತಿ ಆಯ್ತು ಅವನ್ ಸತ್ತ ಏನ ಹಿಂಗ ಬಿಟ್ಟು ಬಿಟ್ರಿ ಅಂತಾರ ಮಣ್ಣಾಗ ಕಪ್ಪು ಮಾಡ್ತಾರ ಸತ್ತವ್ರ ನಿಮ್ ಮನ್ಯಾಗ ಇಟ್ಕೊಂಡ್ರಲ್ಲ ಹಿಂಗೆ ಇದೀರಿ ಸೃಷ್ಟಿ ಹಿಂಗ ಹುಟ್ಟೋದು ಸಾಯ್ಲಿಕ್ಕೆ ಸಾಯೋದು ಹುಟ್ಟಲಿಕ್ಕೆ